ಸಂಕಲನದ ಶೀರ್ಷಿಕೆ ಹೆಸರು ನವಿಲು ಕಿನ್ನರಿ. ನವಿಲು ಕಿನ್ನರಿ. ಕಿನ್ನರಿ ಏರಿ ಕನ್ನೆಯಂತೆ ಕನಸುವುದು ಸೊಗಸಲ್ಲ, ನೆಲಕ್ಕಿಳಿದು ನರ್ತಿಸಲೇ ನಾದಮತ್ತ ನವಿಲೆ. ನಿನ್ನ ರಂಗು ಗರಿಯೊಂದೊಂದು ಗುಂಗು ಕನಸ ಭಿನ್ನವತ್ತಳೆ, ಹೊಚ್ಚ ಹೊಸ ದಾರಿಗೊಂದು ಹೊಸ ಹೆಜ್ಜೆ. ಕುಟ್ಟು ಕುರುಡ ನೆನೆಯಲೊಂದು ಸೂರ್ಯ ಹಚ್ಚೆ, ತೊತ್ತಳದುಳಿವಾತ್ಮಗಳು ತಲ್ಲಣದಲ್ಲಿ ತಂಗುವಂತೆ ಕೆಂಡ ನುಂಗಿ ಕೇಕೆ ಹೊಡೆದು ಕಥಕ್ಕಳಿಸೆ ಕಾಡು ನವಿಲೆ. ಕಿನ್ನರಿ ಏರಿ ಕನ್ನೆಯಂತೆ ಕನಸುವುದು ಸೊಗಸಲ್ಲ, ನೆಲಕ್ಕಿಳಿದು ನರ್ತಿಸಲೇ ನಾದಮತ್ತ ನವಿಲೆ. ನಿನ್ನ ರಂಗು ಗರಿಯೊಂದೊಂದು ಗುಂಗು ಕನಸ ಭಿನ್ನವತ್ತಳೆ, ಹೊಚ್ಚ ಹೊಸ ದಾರಿಗೊಂದು ಹೊಸ ಹೆಜ್ಜೆ. ಕುಟ್ಟು ಕುರುಡನೆಯಲೊಂದು ಹೊಸ ಸೂರ್ಯ ಹಚ್ಚೆ, ತೊತ್ತೊಳದುಳಿವಾತ್ಮಗಳು ತಲ್ಲಣದಲ್ಲಿ ತಂಗುವಂತೆ ಕೆಂಡ ನುಂಗಿ ಕೇಕೆ ಹೊಡೆದು ಕಥಕ್ಕಳಿಸೆ ಕಾಡು ನವಿಲೆ. ಕಾಲು ಬುಡದ ಖಿನ್ನತೆಯನ್ನು ಕೀಲು ಕೀಲಿನಲ್ಲೊತ್ತಿ ಕೋಟಿ ಯಾಮದಾದಿಯ ಸುಡು ಸೊಲ್ಲಾಗಿ ಶಿಕೆ ಎತ್ತಿ ನರ್ತಿಸಲೇ ಸಮ್ಮೋಹಕ ದೈತ್ಯನವಿದೆ. ನನ್ನಿ ಇಂಚು ನೆಲವ ನಿಂಚು ಕೊಯ್ದು ತೂಗೋ ಸಂತೆಯಲ್ಲಿ ಬೆಳಕ ಕಣ್ಣು ಕುರುಡು ಲೋಕಮೂಕ. ಹಿಡಿ ಮನಸ್ಸನ್ನು ಹಿಡಿದು ನೀನು ಮಣ್ಣದಾರಿ ತುಳಿಸಲೇ ವಿಶ್ವಶಾಂತಿ ತುಣೀರದ ಒಂದ್ಯಾಸ್ತ್ರನವಿದೆ. ಕಾಲು ಬುಡದ ಖಿನ್ನತೆಯನ್ನು ಕೀಲು ಕೀಲಿನಲ್ಲೊತ್ತಿ ಕೋಟಿ ಯಾಮದಾದಿಯ ಸುಡು ಸೊಲ್ಲಾಗಿ ಶಿಕೆ ಎತ್ತಿ ನರ್ತಿಸಲೇ ಸಮ್ಮೋಹಕ ದೈತ್ಯನವಿದೆ. ನನ್ನಿಂಚು ನೆಲವನಿಂಚು ಕೊಯ್ದು ತೂಗ ಸಂತೆಯಲ್ಲಿ ಬೆಳಕ ಕಣ್ಣು ಕುರುಡು ಲೋಕಮೂಕ. ಹಿಡಿ ಮನಸ್ಸನ್ನು ಹಿಡಿದು ನೀನು ಮಣ್ಣದಾರಿ ತುಳಿಸಲೇ ವಿಶ್ವಶಾಂತಿ ತುಣೀರದ ಒಂದ್ಯಾಸ್ತ್ರನವಿದೆ. ಕೂಸು ಹಿಡಿಯುವ ಚುಕ್ಕಾಣಿಗೆ ಸಾವೇ ರೇವು ಆಗದಿರಲಿ, ಹಕ್ಕಿಗೂ ಹನಿ ಇರದ ರಣಮೆಟ್ಟುವ ಹಾದಿಯಲ್ಲೂ ಗರಿ ಗರಿಯಲು ಶಂಕುವರಳಿ ಧವಳಧಾರೆ ದರೆಯಲಿ. ಸಂಕ್ರಾಂತಿಯ ಬೂದಿಯಲ್ಲೂ ಕೆಂಪು ಅಣಬೆ ಹೊಡೆಚಾಚಿ ಖಿಲವಾದ ಕನಸುಗಳ ಅಖಿಲ ಜನಕ್ಕೆ ಬಿತ್ತೆನವಿಲೆ. ದೀನಾರದೆ ದೀನ ಬದುಕು ದಿವಿನಾದ ವ್ಯೋಮಲತೆ. ಕಂದು ಚಿಟ್ಟೆ ಕುಡಿಯೊಡೆಯುವ ಕುಂದರ ನಾಡಲ್ಲಿ ನೀನು ವಿಷದ ಹಾವ ಮೆಟ್ಟುನವಿಲೆ. ಹೆಡೆಗಳೆಡೆಯೇ ಪೂತ್ಕಾರವ ಹೆಡೆ ಮುರಿ ಕಟ್ಟಿ ಹೆಡೆ ಹೆಡೆಗೂ ನಾದಗರಿಯ ನಾಟ್ಯಕಟ್ಟು ನಾಗರವಿದೆ. ಕೂಸು ಹಿಡಿಯುವ ಚುಕ್ಕಾಣಿಗೆ ಸಾವೇ ರೇವು ಆಗದಿರಲಿ, ಹಕ್ಕಿಗೂ ಹನಿ ಇರದ ರಣಮೆಟ್ಟುವ ಹಾದಿಯಲ್ಲೂ ಗರಿ ಗರಿಯಲು ಶಂಕುವರಳಿ ಧವಳಧಾರೆ ದರೆಯಲಿ. ಸಂಕ್ರಾಂತಿಯ ಬೂದಿಯಲ್ಲೂ ಕೆಂಪು ಅಣಬೆ ಹೊಡೆಚಾಚಿ ಹಸುವಿನ ಉರಿ ಗಣ್ಣೊಳಗೆ ಎಷ್ಟು ಕಣಚ ಕಕ್ಕುಲತೆ. ದೀನಾರದೆ ದೀನ ಬದುಕು ದಿವಿನಾದ ವ್ಯೋಮನತೆ. ಕಂದು ಚಿಟ್ಟೆ ಕುಡಿಯೊಡೆಯುವ ಕುಂದರ ನಾಡಲ್ಲಿ ನೀನು ವಿಷದ ಹಾವ ಮೆಟ್ಟು ನವಿಲೆ. ಹೆಡೆಗಳೆಡೆಯ ಪೊತ್ಕಾರವ ಹೆಡೆ ಮುರಿ ಕಟ್ಟಿ ಹೆಡೆ ಹೆಡೆಗೂ ನಾದಗರಿಯ ನಾಟ್ಯಕಟ್ಟು ನಾಗನವಿಲೆ. ಕಿನ್ನರಿ ಏರಿ ಜಪ್ಪ ಕನಸುವುದು ಸೊಗಸಲ್ಲ, ನೆಲಕ್ಕಿಳಿದು ನರ್ತಿಸಲೇ ನಾದಮತ್ತ ನವಿಲೆ. ಈ ಕವಿತೆ ಬರೆಯೋದರ ಹಿಂದೆ ನಾನೊಂದು ಫೀಲ್ಡ್ ವರ್ಕ್ ಮಾಡುವಾಗ ಸಿಂಧು ಮಾದಿಗರು ಮತ್ತು ಮಾಸ್ಟಿಕರು ಅಂತ ಅಲೆಮಾರಿ ಪಂಗಡರು, ಅವರು ಒಂದು ಕಿನ್ನರಿ ತರದ ವಾದ್ಯ ಇಟ್ಕೊಂಡು ಆ ಕಿನ್ನರಿ ಮೇಲೆ ಆ ಕೀಲು ನವಿಲನ್ನ ಒಂದನ್ನ ಗೊಂಬೆ ತರ ಮಾಡಿ ಇಟ್ಕೊಂಡು ಅವರು ಕಿನ್ನರಿ ನುಡಿಸ್ಕೊಂಡು ಒಂದೇ ಕೈಯಲ್ಲಿ ಮತ್ತು ಅದೇ ಕೈಯಲ್ಲೇ ಆ ನವಿಲನ್ನು ಕುಣಿಸ್ತಾ ಕತೆ ಹೇಳೋರು. ಸೊ ಆ ಇಮೇಜ್ ಅನ್ನು ಇಟ್ಕೊಂಡು ನಾನು ಅವರ ಬದುಕಿನ ಸಾಂಸ್ಕೃತಿಕ ಹಿನ್ನೆಲೆಯೂ ಮನಸ್ಸಲ್ಲಿ ಇಟ್ಕೊಂಡು ಈ ಕವಿತೆಯನ್ನ